ನಮಸ್ತೆ ಗೆಳೆಯರೇ, ಇವತ್ತು ನಿಮಗೆ ಬಕಾಸನದ ಪರಿಚಯ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಬಕಾಸನ ಅಂದ್ರೆ ಕ್ರೇನ್ ಅಂತ ಅರ್ಥ. ಯೋಗಾಸನದಲ್ಲಿ ತುಂಬಾ ಆಸನಗಳಿಗೆ ಪ್ರಾಣಿ ಪಕ್ಷಿ ಮತ್ತು ವಸ್ತುಗಳ ಹೆಸರಿಡಲಾಗಿದೆ, ಸಸ್ಯಗಳ ಹೆಸರಿಡಲಾಗಿದೆ. ವೃಕ್ಷಾಸನ, ಬಕಾಸನ, ಕುಕ್ಕುಟಾಸನ, ಸಿಂಹಾಸನ, ಹೀಗೆ ವಜ್ರಾಸನ ಅನ್ನೋ ವಸ್ತುಗಳ ಹೆಸರು, ಪದ್ಮಾಸನ ಹೂವುಗಳ ಹೆಸರು ಇಡಲಾಗಿದೆ. ಅಂದ್ರೆ ಪ್ರಕೃತಿಯಿಂದ ಕಲಿತದ್ದು ನಾವು. ಸನಾತನ ಅಂದ್ರೆ ಅದು, ಅದೇ ನಮ್ಮ ಮೂಲ ಗುರುಗಳೇ ಪ್ರಕೃತಿ ಅಂತ. ಅದಿರ್ಲಿ, ಇವತ್ತು ಬಕಾಸನಕ್ಕೆ ಬರೋಣ. ಬಕಾಸನ ಯಾಕೆ ತೋರಿಸ್ತಾ ಇರೋದು ಅಂದ್ರೆ, ತುಂಬಾ ಮೆಡಿಕಲ್ ಶಾಪ್ ಹತ್ರ ಹೋಗಿ ನಿಂತ್ಕೊಂಡ್ರೆ ಮ್ಯಾಕ್ಸಿಮಮ್ ಜನಕ್ಕೆ ಅಸಿಡಿಟಿ ಪ್ರಾಬ್ಲಮ್ ಆಗುತ್ತೆ. ಪಕ್ಷಿಗಳಿಗೆ ಅಸಿಡಿಟಿ ಪ್ರಾಬ್ಲಮ್ ತುಂಬಾ ಕಡಿಮೆ ಇರುತ್ತೆ. ಯಾಕಂದ್ರೆ ಪಕ್ಷಿಗಳಿಗೆ ಪಚನ ಶಕ್ತಿ ತುಂಬಾ ಚೆನ್ನಾಗಿ ಕೊಟ್ಟಿದೆ ಪ್ರಕೃತಿ. ಏನಂದ್ರೆ ಪಕ್ಷಿ ಬಂಗಾರ ನುಂಗಿದ್ರು ಕೂಡ ಅದು ಪಚನವಾಗ್ಬಿಡುತ್ತಂತೆ. ಯಾಕಂದ್ರೆ ಅದರಲ್ಲಿ ಕಾನ್ಸಂಟ್ರೇಟೆಡ್ ಹೆಚ್ ಸಿ ಎಲ್ ಮತ್ತೆ ಸಲ್ಫ್ಯೂರಿಕ್ ಆಸಿಡ್ ಇದೆಯಲ್ಲ, ತುಂಬಾ ಸ್ಟ್ರಾಂಗ್ ಇರುತ್ತೆ. ಆ ಜಠರ ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಅದರಂತೆ ನಮ್ಮ ಜಠರ ಆಗ್ಬೇಕು ಅಂದ್ರೆ ಕುಕ್ಕುಟಾಸನ, ಬಕಾಸನ ಇವನ್ನೆಲ್ಲ ನಾವು ಮಾಡ್ಬೇಕಾಗುತ್ತೆ. ತುಂಬಾ ಇಂಟ್ರೆಸ್ಟಿಂಗ್ ಆಸನಗಳು. ಇದರ ಪರಿಚಯ ಇವತ್ತು ನಿಮಗೆ ಬಕಾಸನ ಮಾಡ್ಕೊಡ್ತೀನಿ ಇವತ್ತು. ಅದರಿಂದ ಕೈಗಳಲ್ಲೂ ತುಂಬಾ ಶಕ್ತಿ ಬರುತ್ತೆ, ಕೈಗಳಲ್ಲಿ ಶಕ್ತಿ ತುಂಬಿಕೊಳ್ಳುತ್ತೆ. ಯೋಗಾಸನಕ್ಕೂ ಯೋಗ ವ್ಯಾಯಾಮಕ್ಕೂ ಮತ್ತೆ ಜಿಮ್ನಾಷಿಯಂಗೂ ಡಿಫ್ರೆನ್ಸ್ ಏನಂದ್ರೆ, ಜಿಮ್ನಾಷಿಯಂ ಅಲ್ಲಿ ಬೇರೆ ತೂಕಗಳನ್ನ ಬಳಸಿ ನಾವು ಜಿಮ್ನಾಷಿಯಂ ಮಾಡ್ತೀವಿ. ಯೋಗಾಸನದಲ್ಲಿ ನಮ್ಮ ಶರೀರದ ತೂಕವನ್ನೇ ಬಳಸ್ತೀವಿ. ಅದಕ್ಕೆ ಯೋಗಾಸನ ಆರೋಗ್ಯಕರ. ಯಾಕಂದ್ರೆ ಶರೀರದ ತೂಕನೇ ನಾವು ಬಳಸಿ ಮಾಡೋದ್ರಿಂದ ಶರೀರಕ್ಕೆ ಅನಾಹುತ ಎಂದಿಗೂ ಆಗೋದಿಲ್ಲ. ಬನ್ನಿ ಗೆಳೆಯರೇ, ಈಗ ನಾವು ಈ ಬಕಾಸನಕ್ಕೆ ನಾವು ಈ ರೀತಿ ಕೂತ್ಕೋಬೇಕಾಗತ್ತೆ. ಈ ಕೂತ್ಕೊಂಡು ಈ ಮಣಿಗಂಟಿಗೂ ಈ ಸಂಧಿಗೂ ಸೇರಿಸ್ಬೇಕಾಗತ್ತೆ. ಸೇರಿಸಿ ಈ ಶೇಪ್ ಅಲ್ಲಿ ಇಟ್ಕೋಬೇಕಾಗತ್ತೆ. ಹೀಗ್ ಬರುತ್ತೆ. ಇದನ್ನ ದಿನನಿತ್ಯ ಮಾಡೋದ್ರಿಂದ, ವಾರಕ್ಕೊಂದ್ಸಲ ಕೂಡ ಮಾಡೋದ್ರಿಂದ ತುಂಬಾ ಶರೀರದ ಎಲ್ಲ ಅಂಗಗಳು ತುಂಬಾ ಶಕ್ತಿಶಾಲಿ ಆಗುತ್ತೆ. ತುಂಬಾ ಧನ್ಯವಾದ. ಥ್ಯಾಂಕ್ ಯು ವೆರಿ ಮಚ್. ಗೆಳೆಯರೇ, ನಮ್ಮ ಕನ್ನಡದವರು ತುಂಬಾ ಅದೃಷ್ಟವಂತರು. ಯೋಗದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅನೇಕ ಪುಸ್ತಕಗಳು ದೊರೆಯುತ್ತದೆ. ತುಂಬಾ ಉನ್ನತವಾದ ಪುಸ್ತಕಗಳು ಅಂದ್ರೆ ಯೋಗ ಪ್ರವೇಶ ಅಜಿತ್ ಕುಮಾರ್ ಅವರು ಬರೆದಿದ್ದಾರೆ. ಅದೇ ಬಣ್ಣ ಬಣ್ಣದ ಚಿತ್ರಗಳಿಂದ ತುಂಬಾ ಹೆಚ್ಚಿನ ಮಾಹಿತಿಯನ್ನು ನೀಡಿರೋದು ನಮ್ಮ ಕರ್ನಾಟಕದ ಹುಡುಗ ವಿರೂಪಾಕ್ಷ ಬೆಳವಡಿ ಅಂತ. ಯೋಗಕ್ಷೇಮ ಅನ್ನುವ ಒಂದು ಸಂಘವನ್ನ ಕಟ್ಟಿ ಜನಕ್ಕೆ ಯೋಗೋಪಕಾರ ಮಾಡ್ತಾ ಇದ್ದಾನೆ ಆ ಹುಡುಗನ ಈ ಪುಸ್ತಕ ತುಂಬಾ ಚೆನ್ನಾಗಿದೆ. ನೀವೆಲ್ಲ ಓದಿ ನಿಮ್ಮಷ್ಟಕ್ಕೆ ನೀವೇ ಮನೆಯಲ್ಲೇ ಯೋಗ ಕಲ್ತ್ಕೊಳ್ಳುವಂತಹ ಉಪಕಾರವಾಗುತ್ತೆ. ಯೋಗ ದರ್ಶನ ಅಂತ ಈ ಪುಸ್ತಕ ನೋಡಿ, ಎಷ್ಟು ಚೆನ್ನಾಗಿದೆ. ಚಿತ್ರಗಳು ನೋಡಿ, ತುಂಬಾ ಚೆನ್ನಾಗಿದೆ. ಯೋಗದ ಬಗ್ಗೆ ಪೂರ್ಣ ಮಾಹಿತಿ ಸಿಗುತ್ತೆ ನಿಮಗೆ. ನೋಡಿ, ಸೂರ್ಯ ನಮಸ್ಕಾರ ನೋಡಿ, ಆಸನಗಳು, ಪ್ರತಿಯೊಂದು ಆಸನದ ಕಲರ್ ಫೋಟೋ ಸಿಗುತ್ತೆ ನಿಮಗೆ ನೋಡಿ. ಈ ಹೊತ್ತಗೆಯನ್ನ ಬೆಂಗಳೂರಿನ ಆದಿತ್ಯ ಪ್ರಿಂಟರ್ಸ್ ಅವರು ಅತಿ ಸುಂದರವಾಗಿ ಮುದ್ರಿಸಿಕೊಟ್ಟಿದ್ದಾರೆ ಗೆಳೆಯರೇ. ಮಾಡೆಲ್ ಆಗಿ ಯೋಗಾಸನ ಮಾಡ್ತಾ ಇರೋ ಹುಡುಗನೇ ವಿರೂಪಾಕ್ಷ ಬೆಳವಡಿ ಅಂತ. ಯೋಗದ ಬಗ್ಗೆ ಅತ್ಯಂತ ಹೆಚ್ಚಿನ ಮಾಹಿತಿಯನ್ನ ಪಡೆದಿದ್ದಾನೆ, ಹೆಚ್ಚಿನ ವಿದ್ಯೆ ಸಂಪಾದಿಸಿದಾನೆ. ಭಾರತವೆಲ್ಲ ಅಲ್ಲಿದ್ದು ತನ್ನ ವಿದ್ಯೆನ ಗಳಿಸಿದಾನೆ ಹುಡುಗ. ಪ್ರತಿಯೊಂದು ಆಸನ, ಅವನಿಗೆ ಬರದೇ ಇರೋ ಆಸನನೇ ಇಲ್ಲ. ಆಸನದ ಬಗ್ಗೆ ಮಾಹಿತಿ ಇದೆ. ಯಾವುದೇ ಒಂದು ಆಸೆ ಆಮಿಷಗಳಿಗೆ ಬಲಿಯಾಗದೆ ಜೀವನವನ್ನೇ ಯೋಗಕ್ಕೆ ಮುಡಿಪಾಗಿಟ್ಟಿದ್ದಾನೆ. ಈ ಪುಸ್ತಕ ನಿಮಗೆ ಪರಿಚಯ ಮಾಡಿಸ್ಬೇಕು ಅಂತ ಅನ್ನಿಸ್ತು. ತುಂಬಾ ವಿಚಾರ ಇದೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಎಲ್ಲ ಅಷ್ಟಾಂಗ ಯೋಗಗಳು ಈ ಪುಸ್ತಕದಲ್ಲಿ ನಿಮಗೆ ಸಿಗುತ್ತೆ ಗೆಳೆಯರೇ. ತುಂಬಾ ತುಂಬಾ ಧನ್ಯವಾದ.